ಗದಗ ನಗರದ ಸರ್ಕಾರಿ ಕಚೇರಿಯಲ್ಲಿ ಮದ್ಯ ಪಾರ್ಟಿ, ಕಚೇರಿ ಸಿಬ್ಬಂದಿ, ಏಜೆಂಟ್ಗಳಿಂದ ರಾತ್ರಿ ಮದ್ಯ ಪಾರ್ಟಿ ಆಗಿದೆ. ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಕಚೇರಿಯಲ್ಲಿ ಆಗಿರುವಂತಹ ಪಾರ್ಟಿ ಇದು. ಗದಗ ನಗರದ ಸರ್ಕಾರಿ ಕಚೇರಿಯಲ್ಲಿ ಮದ್ಯ ಪಾರ್ಟಿ ಆಗಿದೆ. ಇನ್ನು ಕಚೇರಿಯ ಸಿಬ್ಬಂದಿ ಏಜೆಂಟ್ಗಳು ಇಲ್ಲಿ ಮದ್ಯ ಪಾರ್ಟಿ ಮಾಡಿರುವುದು ಗೊತ್ತಾಗಿದೆ. ಇದು ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಕಚೇರಿಯಲ್ಲಿ ಪಾರ್ಟಿ, ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಇನ್ಶೂರೆನ್ಸ್ ಕಂಪನಿ ಇದು. ಆದರೆ ಇಲ್ಲಿ ಈ ಒಂದು ಆಫೀಸನ್ನೇ ಒಂದು ರೀತಿಯಾಗಿ ಬಾರ್ ಮಾಡ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಇನ್ಶೂರೆನ್ಸ್ ಕಂಪನಿ. ಈ ಒಂದು ಕಂಪನಿಯ ಆಫೀಸ್ನ ಒಳಭಾಗದಲ್ಲಿ ಅಲ್ಲಿ ಮದ್ಯಪಾನ ಸೇವನೆ ಆಗಿದೆ, ಎಣ್ಣೆ ಪಾರ್ಟಿ ಆಗಿದೆ. ಗದಗದ APMC ಯಾರ್ಡ್ ಆವರಣದಲ್ಲಿರುವಂಥ ಕಚೇರಿಯಲ್ಲಿ ಈ ರೀತಿ ಆಗಿದೆ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇರೋದು. ಇನ್ನು ಪೊಲೀಸರು ಮಾಧ್ಯಮಗಳನ್ನು ಕಂಡ ಕೂಡಲೇ ಇವರೆಲ್ಲರೂ ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಯಾವುದೇ ಬಾರ್ ಕೌಂಟ್ರು ಅಲ್ವಾ, ಅಲ್ಲಿನ ಟೇಬಲ್ಗಳಲ್ಲ. ಸೊ ಇದು ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿಯ ಕಚೇರಿ. ಇಲ್ಲೇ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಬಹಳ ಸರ್ ಗೋರ್ಮೆಂಟ್ ನಾವು ಅವ್ರ ಸಿಬ್ಬಂದಿ ಅಲ್ಲ ಯಾರು ತಾವು ಸಿಬ್ಬಂದಿ ಇಲ್ಲ ಅಂದ್ರೆ ಇಲ್ಲಿ ಯಾಕಂದ್ರೆ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಸಿಬ್ಬಂದಿ ಇಲ್ಲ ಅಂದ್ರೆ ತಾವು ಯಾರು ಅಂತಂದ್ರೆ ಇದು ಒಂದು ಸರ್ಕಾರಿ ಕಚೇರಿ. ಕಚೇರಿ ಒಳಗೆ ಸರ್ ಡ್ರಿಂಕ್ಸ್ ಮಾಡೋದು ಸರಿ ಅಂತ ನೀವೇ ಹೇಳ್ಬಿಡ್ರಿ. ಸರಿ ಅಂತಂದ್ರೆ ನಾವು ಬಿಟ್ಟು ಹೋಗ್ಬಿಡ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ಇದೆ ಅಂಡರ್ಟೇಕಿಂಗ್. ನೀವು ಡ್ರಿಂಕ್ಸ್ ಮಾಡ್ರಿ ಬೇಡ ಅನ್ನಲ್ಲ, ನಿಮ್ಮ ವೈಯಕ್ತಿಕ ಜೀವನ ಅದು. ನೀವು ಎಲ್ಲರೂ ಮನ್ಯಾಗ ಮಾಡ್ರಿ, ಬಾರ್ದಾಗ ಮಾಡ್ರಿ. ಈ ಒಂದು ಕಚೇರಿ ಒಳಗೆ ನೀವು ತರ ಕೊಟ್ಟು ಡ್ರಿಂಕ್ಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳ್ಬಿಡಿ. ಏಜೆಂಟ್ ಸಾಹೇಬ್ರಿ ಇಲ್ಲ ಸಾಹೇಬ್ರಿ ಇಲ್ಲ ಸಾಹೇಬ್ರು ಬಳ್ಳಾರಿ. ಯಾರು ಸಾಹೇಬ್ರು? ರಫೀಕ್ ಸರ್ ಅಂತೇಳಿ. ಅವ್ರು ಏನದಾರ್ರಿ ಇಲ್ಲಿ? ಮ್ಯಾನೇಜರ್. ತಾವೇನಿದ್ರಿ? ನಾವು ಪಿಯೋನ್ ಇದ್ವಿ, ಅಸಿಸ್ಟೆಂಟ್ ಆಗಿ. ಅಸಿಸ್ಟೆಂಟ್ ಏನ್ರಿ? ಕ್ಲಾರ್ಕ್. ಅಸಿಸ್ಟೆಂಟ್ ಕ್ಲಾರ್ಕ್. ಅವ್ರಿ ಏಜೆಂಟ್. ಏಜೆಂಟ್ ತಮ್ಮ ಹೆಸರು ಸರ? ತಮ್ಮ ಹೆಸರು ಬಂದರ. ಇದು ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿಯ ಕಚೇರಿಯಲ್ಲಿ ಮದ್ಯಪಾನ ಮಾಡಿರುವಂಥದ್ದು. ಜೊತೆಗೆ ಮೋಸ್ಟ್ಲಿ ಮಾಧ್ಯಮದವರು ಬರ್ಬೋದು ಅನ್ನೋ ಒಂದು ಐಡಿಯಾ ಇರಲಿಲ್ಲ ಅಂತ ಕಾಣಿಸುತ್ತೆ. ಜೊತೆಗೆ ಅವರೇ ತಮ್ಮ ತಪ್ಪನ್ನು ಒಪ್ಕೊಳ್ತಿದ್ದಾರೆ, ಈ ರೀತಿ ಮಾಡಬಾರ್ದಾಗಿತ್ತು ಅಂತ. ಇನ್ಶೂರೆನ್ಸ್ ಕಂಪನಿಯ ಕಚೇರಿಯ ಒಳಭಾಗದಲ್ಲಿ ಈ ರೀತಿಯಾಗಿ ಮದ್ಯಪಾನ ಸೇವನೆ ಆಗಿದೆ. ಕಚೇರಿಯ ಸಿಬ್ಬಂದಿ ಮತ್ತು ಏಜೆಂಟ್ಗಳಿಂದ ಈ ರೀತಿಯಾಗಿ ಮಧ್ಯರಾತ್ರಿಯಲ್ಲಿ ಎಣ್ಣೆ ಪಾರ್ಟಿ ನಡೆದಿದೆ.